ಇತ್ತೀಚೆಗೆ ಮಳೆ ಆರ್ಭಟ ಹೆಚ್ಚಾಗ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಕೋಟಗೆರೆ ತಾಲೂಕು ಹನುಮೇನಹಳ್ಳಿಗೆ ಮತ್ತು ಸೋಂಪುರಕ್ಕೆ ಸಂಪರ್ಕಿಸುವಂತಹ ರಸ್ತೆಯ ಸೇತುವೆ ಕುಸಿತಗೊಂಡಿದೆ. ಇನ್ನು ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಅಡಚಣೆ ಉಂಟಾಗಿದೆ. ಈಗ 5 ಗ್ರಾಮದ 100 ರೈತರ ವಾಹನ ಸಂಪರ್ಕಕ್ಕೆ ಅಡಚಣೆ ಆಗಿದೆ. 5 ಗ್ರಾಮದ 450 ಕ್ಕೂ ಅಧಿಕ ಕುಟುಂಬಗಳ ಸಂಪರ್ಕವೇ ಈಗ ಕಡಿತಗೊಂಡಿದೆ. ಇನ್ನು ಹನುಮೇನಹಳ್ಳಿ ಗೋಡರಹಳ್ಳಿ ತೊಗರಿಘಟ್ಟ ಪಣ್ಣೇನಹಳ್ಳಿ ಗ್ರಾಮಗಳು ಇತ್ತೀಚೆಗೆ ಇಲ್ಲಿ ಭಾರಿ ನಷ್ಟ ಆಗಿ ಅಡಚಣೆ ಉಂಟಾಗ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜಿಗೆ ತೆರಳಲು ಪ್ರತಿನಿತ್ಯ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ. ಆರೋಗ್ಯ ತುರ್ತು ಸೇವೆಗೆ ಹಿರಿಯ ನಾಗರಿಕರ ಪರದಾಟ ಆಗ್ತಾ ಇದೆ. ಇನ್ನು ನದಿಯ ನೀರಿನಿಂದ ಸೋಂಪುರ ಗ್ರಾಮದ ಸ್ಮಶಾನವೇಲಿ ಕಾಣೆ ಆಗಿದೆ. ಎಸ್ ಮಳೆರಾಯನ ಆರ್ಭಟಕ್ಕೆ ಕೊಚ್ಚಿ ಹೋದ ಜಯಮಂಗಲಿ ಸೇತುವೆ. ಇನ್ನು ಜನಪ್ರತಿನಿಧಿ ಮತ್ತು ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸೇತುವೆಗೆ ದುರಸ್ತಿಗೆ ಆಗ್ರಹಿಸಿದ ಹನುಮೇನಹಳ್ಳಿಯ ಗ್ರಾಮಸ್ಥರು ಈಗ ನೋಡ್ತಾ ಇದ್ದೀರಾ ನ್ಯೂಸ್. ಈಗ ನೀವು ನೋಡ್ತಾ ಇದ್ದೀರಾ ದೃಶ್ಯಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಆಗಿದೆ. ಹಾಗೆ ಅಲ್ಲಿ ಹೋಗುವಂತಹ ಮಕ್ಕಳಿಗೂ ಕೂಡ ತುಂಬಾ ತೊಂದರೆ ಆಗ್ತಾ ಇದೆ. ಶಾಲೆಗೆ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ನದಿಯ ನೀರಿನಿಂದ ಸೋಂಪುರ ಗ್ರಾಮದ ಸ್ಮಶಾನವೇಗ ಹರಿದು ಹೋಗಿದೆ. ಇನ್ನು ಹನುಮೇನಹಳ್ಳಿ ಸೋಂಪುರ ಸಂಪರ್ಕದ ಸೇತುವೆ ಕೂಡ ಕಂಪ್ಲೀಟ್ ಆಗಿ ಕುಸಿತಗೊಂಡಿದೆ. ಇನ್ನು ಕೋಟಗೆರೆ ತಾಲೂಕು ಹನುಮೇನಹಳ್ಳಿ ಸಂಪರ್ಕದ ಸೇತುವೆ ಇದಾಗಿರುತ್ತೆ. 5 ಗ್ರಾಮದ 100 ರೈತರ ವಾಹನ ಸಂಪರ್ಕಕ್ಕೆ ಅಡಚಣೆ ಉಂಟಾಗಿದೆ. ಇನ್ನು 5 ಗ್ರಾಮದ 450 ಕ್ಕೂ ಅಧಿಕ ಕುಟುಂಬಗಳ ಸಂಪರ್ಕವೇ ಕಡಿತಗೊಂಡಿದೆ. ಎಸ್ ಭಾರಿ ಮಳೆ ಆಗ್ತಾ ಇದೆ. ಹನುಮೇನಹಳ್ಳಿ ಗೋಡರಹಳ್ಳಿ ತೊಗರಿಘಟ್ಟ ಪಣ್ಣೇನಹಳ್ಳಿ ಗ್ರಾಮಗಳು ಎಸ್ ಈ ಒಂದು ಹಳ್ಳಿಗಳಿಗೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಇದಾಗಿರುತ್ತೆ. ಇನ್ನು ಸಂಪರ್ಕ ಸಂದರ್ಭದಲ್ಲಿ ಈ ಒಂದು ಸೇತುವೆ ಕಂಪ್ಲೀಟ್ ಆಗಿ ಕುಸಿತಗೊಂಡಿದೆ. ಸಾಕಷ್ಟು ಪ್ರಮಾಣದ ಹಾನಿಯಾಗಿದೆ ಇಲ್ಲಿ. ಹಾಗೆ ಇಲ್ಲಿ ಸ್ಮಶಾನವೇ ಕೂಡ ಇಲ್ಲಿ ಕಾಣೆ ಆಗಿದೆ ಅನ್ನೋದು ಕೂಡ ಇಲ್ಲಿ ಅಲ್ಲಿರುವಂತಹ ಗ್ರಾಮಸ್ಥರು ಹೇಳ್ತಾ ಇರೋದು. ಇನ್ನು ಮಳೆರಾಯನ ಆರ್ಭಟಕ್ಕೆ ಕೊಚ್ಚಿ ಹೋದ ಜಯಮಂಗಲಿ ಸೇತುವೆ. ಸೇತುವೆ ದುರಸ್ತಿಗೆ ಆಗ್ರಹಿಸಿದ ಹನುಮೇನಹಳ್ಳಿಯ ಗ್ರಾಮಸ್ಥರು ಎಸ್ ನೋಡಿ ಭಾರಿ ದೊಡ್ಡ ಪ್ರಮಾಣವಾಗಿ ಮಳೆ ಆಗ್ತಾ ಇದೆ. ಮಳೆರಾಯನ ಆರ್ಭಟಕ್ಕೆ ಹನುಮೇನಹಳ್ಳಿ ಸೋಂಪುರ ನಡುವಿನ ಸಂಪರ್ಕ ಸೇತುವೆ ಕುಸಿದಿದೆ. ಇನ್ನು ಸೇತುವೆ ಮತ್ತು ಈ ಒಂದು ಹಿನ್ನೆಲೆಯಲ್ಲಿ ಅಲ್ಲಿ ಜನರು ಕೂಡ ಪರದಾಡ್ತಾ ಇದ್ದಾರೆ. ವಾಹನ ಸಂಚಾರ ಮತ್ತು ವಹಿವಾಟ ಸಂಪೂರ್ಣ ಕೂಡ ಇಲ್ಲಿ ಸ್ಥಗಿತಗೊಂಡಿದೆ. ವಿದ್ಯಾರ್ಥಿಗಳು ಶಾಲೆಗೆ ತೆರಳಲು ಸಮಸ್ಯೆ ಆದರೆ ಇನ್ನು ವಯೋವೃದ್ಧರಿಗೆ ಸಮಸ್ಯೆ ಆದರೆ ಹೇಗೆ? ತುರ್ತು ಸೇವೆಗೆ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಈ ಮಳೆ ಅಬ್ಬರದಿಂದ ವಯೋವೃದ್ಧರಿಗೆ ಏನಾದರೂ ಆರೋಗ್ಯದಲ್ಲಿ ಏರುಪೇರು ಆಯಿತು ಅಂತಂದ್ರೆ ಹೇಗೆ ಹೋಗೋದು? ಅವು ಎಮರ್ಜೆನ್ಸಿ ಇರುತ್ತೆ ಕೆಲವೊಂದು ಟೈಮಲ್ಲಿ. ಹೀಗೆ ಇದು ರಸ್ತೆ ಒಂದು ಈ ರಸ್ತೆಯಲ್ಲಿ ಇರುವಂತಹ ಸೇತುವೆ ಕಂಪ್ಲೀಟ್ ಆಗಿ ಕುಸಿದಿದೆ. ಇಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ಇನ್ನು ಕೋಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಇರುವಂತಹ ಬೈಚಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ಹನುಮೇನಹಳ್ಳಿ ಸೋಂಪುರ ಗ್ರಾಮದ ನಡುವೆ ಹಾದು ಹೋಗುವ ಜಯಮಂಗಲಿ ನದಿಗೆ ಇದು ಅಡ್ಡಲಾಗಿದೆ. ಇನ್ನು ಕಳೆದ 4 ವರ್ಷದ ಹಿಂದೆ ನಿರ್ಮಾಣ ಮಾಡಿರುವ ಸೇತುವೆ ಇದು. ಇನ್ನು ಈ ಬ್ರಿಡ್ಜ್ ನಿಂದ ಮಳೆರಾಯನ ಆರ್ಭಟಕ್ಕೆ ಕುಸಿದು 5 ಗ್ರಾಮದ 450 ಕ್ಕೂ ಅಧಿಕ ಕುಟುಂಬಗಳ ಸರಳವಾದ ಸಂಪರ್ಕ ಕಂಪ್ಲೀಟ್ ಆಗಿ ಸ್ಥಗಿತಗೊಂಡಿದೆ. ಜಮೀನು ಈ ಬ್ರಿಡ್ಜ್ ಕಟ್ಟಿ ಒಂದು 4 ವರ್ಷ ಆಯಿತು. ಬ್ರಿಡ್ಜ್ ಏನು ಡ್ಯಾಮೇಜ್ ಆಗಿಲ್ಲ. ಪಕ್ಕದಲ್ಲಿ ಜಾಗ ಇತ್ತಲ್ಲ, ಜಾಗ ಕೊರೆದು ಪಕ್ಕದ ಡ್ಯಾಮೇಜ್ ಆಗಿದೆ. ಆಮೇಲೆ ಪಕ್ಕ ಹನುಮೇನಹಳ್ಳಿ ಗೊಡ್ರಹಳ್ಳಿ ತೊಗರಿಘಟ್ಟ ಪಣ್ಣೇನಹಳ್ಳಿ ಅಂತ ಊರುಗಳು ಬರ್ತದೆ. ಆ ಹುಡು ಸ್ಕೂಲ್ಗೆ ಹೋಗೋದಕ್ಕೆ ಕಾಲೇಜ್ಗೆ ಹೋಗೋದಕ್ಕೆ ಮಕ್ಕಳು ತೊಂದರೆ ಆಗ್ತಾ ಇದೆ. ಆದಷ್ಟು ಬೇಗ ಹಾಲು ಹಾಕೋದು ತೊಂದರೆ ಆಗ್ತಾ ಇದೆ. ಮತ್ತೆ ಇಲ್ಲಿ ಸೊಸೈಟಿಗೆ ಅಕ್ಕಿ ತಗೊಳ್ಳೋದಕ್ಕೆ ಅದಕ್ಕೆಲ್ಲ ಬರ್ತಾರೆ ಜನ. ಅವ್ರಿಗೆ ತೊಂದರೆ, ಶನಿವಾರ ಸಂತೆ ಇದೆ, ಸಂತೆಗೆ ಹೋಗೋದು ತೊಂದರೆ ಆಗ್ತಾ ಇದೆ. ಬಳಸ್ಕೊಂಡ್ ಬರ್ಬೇಕಾಗಿ ಯಾವಾಗಿದ್ ಘಟನೆ ಇದು? ಈ ಘಟನೆ ಆಗಿ ಒಂದು 4 ದಿನ ಆಯ್ತು ಘಟನೆ ಆಗಿ. ಆದಷ್ಟು ಬೇಗ ರೆಡಿ ಮಾಡಿ.
ಇದು ಮಳೆ ಜೋರ ಬಂತರೆ ಜೋರ ಬಂದು ಈ ತರ ಆಯ್ತು ಈ ತರ ಏನಂಗ ಕೊಚ್ಕೊಂಡೋಗಿದೆ ಏನಂಗ ಕೊಚ್ಕೊಂಡೋಗಿದೆ ಏನು ಕೊಚ್ಕೊಂಡೋಗಿದೆ ರೋಡ್ ಮಾತ್ರ ಕೊಚ್ಕೊಂಡೋಗಿದೆ ರೋಡ್ ಪಕ್ಕದಲ್ಲಿ ತೊರೆ ಪಕ್ಕದಲ್ಲಿ ಡ್ಯಾಮ್ ಪಕ್ಕದಲ್ಲಿ ರೋಡ್ ಕೊಚ್ಕೊಂಡೋಗಿದೆ ರೋಡ್ ಬ್ರಿಡ್ಜ್ ಹಂಗೆ ಇದೆ ಬ್ರಿಡ್ಜ್ ಹಂಗೆ ಇದೆ ಯಾರು ಬಂದಿಲ್ವಾ ಬಂದಿದ್ದಾರೆ ಯಾರು ಬಂದಿದ್ರು ಜಿಲ್ಲಾ ಪಂಚಾಯತಿ ಅವರು ಬಂದಿದ್ದಾರೆ ಕೊಡಗೇರಿಯವರು ಮುದ್ದಿಗೇರಿಯವರು ಬಂದಿದ್ದಾರೆ ಯಾರು ಪೊಲೀಸರೆಲ್ಲ ಬಂದಿದ್ದಾರೆ ಅಧಿಕಾರಿಗಳೆಲ್ಲ ಬಂದಿದ್ದಾರೆ ಎಲ್ಲ ನೋಡ್ಕೊಂಡೋಗಿದ್ದಾರೆ ಇದನ್ನ ಎಸ್ಟಿಮೇಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಆದಷ್ಟು ಬೇಗ ಮಾಡಿದ್ರೆ ಒಳ್ಳೇದು ಜನಗಳಿಗೆ ಎಷ್ಟು ಜನ ಓಡಾಡ್ತಾರೆ ಡೈಲಿ ಸುಮಾರು 100 ಜನ ಓಡಾಡ್ತಾರೆ 100 ಜನ ಓಡಾಡ್ತಾರೆ ವಿದ್ಯಾರ್ಥಿಗಳು ಜಾಸ್ತಿ ಓಡಾಡ್ತಾರೆ ಮತ್ತೆ ಹೆಂಗ ಹೋಗ್ತಾರೆ ಈಗ ಬಳಸ್ಕೊಂಡು ಹೋಗ್ತಾರೆ 5 ಕಿಲೋಮೀಟರ್ ಬಳಸ್ಕೊಂಡು ಹೋಗ್ತಾರೆ ಬಳಸ್ಕೊಂಡು ಬರ್ಬೇಕು ಅವರು ಯಾವುದು ವೆಹಿಕಲ್ ಬಸ್ ಆಗಲಿ ಕಾರ್ ಆಗಲಿ ವ್ಯವಸ್ಥೆ ಎಲ್ಲ ನಡ್ಕೊಂಡು ಬರ್ಬೇಕು ಆದಷ್ಟು ಬೇಗ ರೆಡಿ ಮಾಡಿಸ್ಕೊಟ್ರೆ ಒಳ್ಳೇದು ನಿಮ್ಮ ಹೆಸರು ಪ್ರಕಾಶ್ ಅಂತ ಯಾವರು ಸರ್ ಸೋಂಪುರ ಸರ್ ಇದು ಅನ್ಮೇನಹಳ್ಳಿ ಸೋಂಪುರ ದಾರಿ ಮೇನ್ ದಾರಿ ಇದು ಇದು ದಿನ ಬೆಳಗ್ಗೆ ಆದರೆ ಅಲ್ಲಿಗೆ ಮತ್ತು ಸ್ಕೂಲಿಗೆ ಕಾಲೇಜ್ ಹೋಗೋರು ತುಂಬ ತೊಂದರೆ ಆಗ್ತಿದೆ ಮತ್ತೆ ಸೋಂಪುರದವ್ರ ಜಮೀನು ಆ ಕಡೆ ಇದೆ ಅನ್ಮೇನಹಳ್ಳಿ ಕಡೆ ಅವ್ರಿಗೂ ತೊಂದರೆ ಆಗುತ್ತೆ ಮತ್ತೆ ಅನ್ಮೇನಹಳ್ಳಿಯವ್ರ ಜಮೀನು ಸೋಂಪುರ ಕಡೆಗಿದೆ ಅವರು ಇದ್ದಿದ್ದು ತೊಂದರೆ ಆಗುತ್ತೆ ಮತ್ತು ಇಲ್ಲಿ ಸ್ಮಶಾನ ಇತ್ತು ಅದೆಲ್ಲ ಕೊರ್ತು ಹೋಗ್ಬಿಟ್ಟಿದೆ ಆದಷ್ಟು ಬೇಗ ಇದು ಸಂಬಂಧ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ಆದಷ್ಟು ಬೇಗ ದಾರಿ ಸರಿ ಮಾಡ್ಕೊಟ್ರೆ ಒಳ್ಳೆಯದು ಯಾವಾಗ ಆಯ್ತು ಇದು ಈಗಾಗಿ 4 ದಿನ ಆಯ್ತು ಸರ್ ಓಹೋ 4 ದಿನದಿಂದ ಹಂಗೆ ಹೋಗ್ತಿದೆ ನೀವು ಹಂಗೆ ಹೋಗ್ತಾ ಇದೆ ಈಗ ಒಂದು ಸ್ವಲ್ಪ ಕಮ್ಮಿ ಆಗಿದೆ ಇದೇನು ಇಲ್ಲ ಮಟ್ಟ ಕಾಣೆ ಯಾಕಂದ್ರೆ ಮೇಲೆ ಎಲ್ಲ ಕೆರೆಗಳು ತುಂಬಿದ್ದಾವೆ ಯಾವ್ಯಾವ ನೀರಿನಿಂದ ಬರ್ತಾ ಇರೋದು ಇದು ಕೆರೆ ಇದು ತೀತಾ ಮೌತೂರು ಡ್ಯಾಮು ಚಿಕ್ಕಾವಳಿ ಕೆರೆ ಅವೆಲ್ಲ ತುಂಬಿರೋ ನೀರಿಂದ ಅವೆಲ್ಲ ಇಲ್ಲೇ ಬರೋದು ಇಲ್ಲೇ ಸಂಪರ್ಕ ಆಗ್ತಾರೆ ಇನ್ನು ಮುಂದೆ ಮಳೆ ಬಂದ ಇನ್ನೂ ಜೋರಾಗಿ ಬರುತ್ತೆ ಇನ್ನೂ ಕೊರೆದು ಹೋಗೋ ಚಾನ್ಸಸ್ ಇದೆ ಆದಷ್ಟು ಬೇಗ ಇದು ರೆಡಿ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ದಾರಿ ಮಾಡಿಕೊಟ್ರೆ ಭಾರಿ ಒಳ್ಳೆಯದು ಹಾಗೂ ಪ್ರತಿ ಶನಿವಾರ ಸಂತೆಗೆ ಸಾವಿರಾರು ಕುರಿಗಳು ಇಲ್ಲಿಂದ ಇದೆ ಎಂಟರಿಂದ 10 ಹಳ್ಳಿಗಳು ಇದೇ ಸಂಪರ್ಕದಿಂದ ಹೋಗ್ತಿದ್ವು ಅಕ್ಕಿರಂಪುರ ಕೆರೆ ಸಂತೆಗೆ ಹತ್ರ ಆಗೋದಲ್ಲ ಆದ ಕಾರಣ ಇಲ್ಲಿ ಪಬ್ಲಿಕ್ ಜಾಸ್ತಿ ಓಡಾಡುತ್ತಿದೆ ಇದು ಆದಷ್ಟು ಬೇಗ ರೆಡಿ ಮಾಡಿಕೊಟ್ರೆ ಒಳ್ಳೆಯದು ಒಳ್ಳೆಯದು ನಿಮ್ಮ ಹೆಸರು ಸರ್ ನಮ್ಮ ಹೆಸರು ನಜರುಲ್ಲಾ ಖಾನ್ ಯಾವರು ಸೋಂಪುರ ಇದು ಡ್ಯಾಮ್ ಮಾಡಾದಮೇಲೆ ಸುಮಾರು ಒಂದು ವರ್ಷ ಆಗಿದೆ ಡ್ಯಾಮ್ ಆಗಿ ಒಂದು ವರ್ಷ ಆದಮೇಲೆ ಜಮೀನಲ್ಲಿ ತುಂಬ ನೀರು ಜಾಸ್ತಿ ಆಗಿ ಈ ಜನಗಳೆಲ್ಲ ಓಡಾಡೋಕೆ ತುಂಬ ತೊಂದರೆ ಆಗ್ತಾ ಇದೆ ಸ್ಕೂಲ್ ಹುಡುಗರು ಓಡಾಡೋಕ್ಕಾಗ್ತಿಲ್ಲ ಒಂದು ಸಂತೆಗೆ ಹೋಗೋಕ್ಕಾಗ್ತಿಲ್ಲ ಒಂದು ಹಾಸ್ಪಿಟ್ಲ್ ರೇಷನ್ ತಂದಿಲ್ಲ ನಾನು ಬೇರೆನು ಸಿಟಿಗೆ ಹೋಗಿ ರೇಷನ್ ತಂದಿಲ್ಲ ನಾವು ಆ ಥರ ಆಗಿ ತುಂಬ ತೊಂದರೆ ಆಗ್ತಾ ಇದೆ ಆದಷ್ಟು ದಯವಿಟ್ಟು ಏನಾಗಿದೆ ಡ್ಯಾಮ್ ನೀರು ಜಾಸ್ತಿ ಆಗಿ ಡ್ಯಾಮ್ ಒಡೆದೋಗಿದೆ ಡ್ಯಾಮ್ ಒಡೆದೋಗಿದೆ ಆದರೆ ಪ್ರತಿಯೊಂದಕ್ಕೂ ತುಂಬಾ ತೊಂದರೆ ಆಗ್ತಾ ಇದೆ ಇಲ್ಲಿ ಯಾವ್ಯಾವ ಊರಿಗೆ ತೊಂದರೆ ಆಗುತ್ತೆ ಕಡೆ ಇಲ್ಲಿ ಸದ್ಯಕ್ಕೆ ಈ ಭಾಗದಲ್ಲಿ ಎದಿಮೇನಹಳ್ಳಿ ಪುಟ್ಟೇನಹಳ್ಳಿ ಚಿಕ್ಕನಹಳ್ಳಿ ಭಾಗದಲ್ಲಿ ತುಂಬಾ ತೊಂದರೆ ಆಗಿದೆ ಓಡಾಡಕ್ ಆಗ್ತಾ ಇಲ್ಲ ವಿದ್ಯಾರ್ಥಿಗಳು ಹೆಂಗ್ ಹೋಗ್ತಾರೆ ವಿದ್ಯಾರ್ಥಿಗಳು ಎಲ್ಲರಿಗೂ 15 ಕಿಲೋಮೀಟರ್ 20 ಕಿಲೋಮೀಟರ್ ಸುತ್ತಾಕೊಂಡು ನಾವು ಡೈಲಿ ಬಿಟ್ಟು ಬರ್ತಾ ಇದ್ವಿ ಬೆಳಿಗ್ಗೆ ಸಂಜೆ ವರೆಗೂ ಅದೇ ಕೆಲಸ ಬೇರೆ ಕೆಲಸ ಮಾಡಕ್ ಆಗ್ತಾ ಇಲ್ಲ ಬೆಳಿಗ್ಗೆ ಬಿಡಬೇಕು ಸಂಜೆ ಕರ್ಕೊಂಡ್ ಬರ್ಬೇಕು ಸ್ಕೂಲಿಂದ ಹಾಲಿನ ಗಾಡಿ ಬರಲ್ಲಾದ್ರು ಹಾಲಿನ ಗಾಡಿನೂ ಬರ್ತಾ ಇಲ್ಲ ಹಾಲೆಲ್ಲ ಏನ್ ಮಾಡ್ತಾ ಮಜ್ಜಿಗೆ ಮಾಡ್ಕೊಂಡು ಕುಡಿತಾ ಇದ್ದಾರೆ ಎಷ್ಟು ಮನೆಗಳು ಅವಲ್ಲಿ ಸುಮಾರು ಒಂದು 100 ಮನೆ 120 130 ಮನೆ ಇದೆ ಯಾವ ಅಧಿಕಾರಿಗಳು ಯಾರು ಬಂದಿಲ್ವಾ ಅಧಿಕಾರಿಗಳು ಇಂಜಿನಿಯರ್ ಬಂದು ನೋಡ್ತಾರೆ ಅಧಿಕಾರಿಗಳು ಇನ್ನ ಬಂದು ಅಷ್ಟೊಂದು ಇದು ಮಾಡಿ ಬಂದು ನೋಡ್ಕೊಂಡೋಗಿದ್ದಾರೆ ಅಂತ ಅದೇ ಇದೆ ಏನು ಮಾಡಿಲ್ಲ ಅವರು ತುಂಬಾ ಸಮಸ್ಯೆ ಆಗ್ತಿದೆ ತುಂಬಾ ಸಮಸ್ಯೆ ಆಗ್ತಾ ಇದೆ ಓಡಾಡೋ ವಿದ್ಯಾರ್ಥಿಗಳಿಗಂತೂ ತುಂಬಾ ಸಮಸ್ಯೆ ಪ್ರತಿಯೊಂದಕ್ಕೂ ಒಂದು ಹಾಸ್ಪಿಟ್ಲ್ಗೆ ಹೋಗ್ಬೇಕಾದ್ರೆ 15 ದಿಂದ 20 ಕಿಲೋಮೀಟರ್ ಸುತ್ತಕೊಂಡು ಬರ್ತಾ ಇದೀವಿ ನಾವು ನಿಮ್ಮ ಹೆಸರಣ್ಣ ನನ್ನ ಹೆಸರು ರಂಗನಾಥ್ ಅಂತ ಯಾವರು ಅನ್ಮೇರಹಳ್ಳಿ ಎಸ್ ಇನ್ನು ಇದರ ಬಗ್ಗೆ ಹೆಚ್ಚಿನದಾಗಿ ಡೀಟೇಲ್ಸ್ ಅನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮೂರ್ತಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಎಸ್ ಮೂರ್ತಿ ಹನುಮೇನಹಳ್ಳಿ ಮತ್ತು ಸೋಂಪುರಕ್ಕೆ ಸಂಪರ್ಕದ ಸೇತುವೆ ಕುಸಿತಗೊಂಡಿದೆ ಈ ಒಂದು ಹಿನ್ನೆಲೆಯಲ್ಲಿ ಅಲ್ಲಿರುವಂತಹ ಗ್ರಾಮದ ಜನರ ಸ್ಥಿತಿಗತಿಗಳು ಹೇಗಿದ್ದಾವೆ ಹೌದು ಅಸ್ಮಿತ ಇದು ಕೊಡಗೇರಿ ತಾಲೂಕಿನ ಬೈಚಾಪ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹನುಮೇನಹಳ್ಳಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತಹ ಸೇತುವೆಯ ದುಸ್ಥಿತಿ ಇದು ಹನುಮೇನಹಳ್ಳಿ ಗ್ರಾಮದಲ್ಲಿ ಸುಮಾರು ಒಂದು 105 ರಿಂದ 200 ಕುಟುಂಬ ಇದೆ ಹನುಮೇನಹಳ್ಳಿ ಗ್ರಾಮ ಸೇರಿದಂತೆ ತೊಗರಿಘಟ್ಟ ಗೊಡ್ರಳ್ಳಿ ಹಾಗೂ ಸುಮಾರು 5 ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಸೇತುವೆ ಇದು ಕಳೆದ ಒಂದು 4-5 ವರ್ಷದ ಹಿಂದೆಗಡೆ ಈ ಸೇತುವೆ ನಿರ್ಮಾಣ ಆಗಿರುತ್ತೆ ಸೇತುವೆ ನಿರ್ಮಾಣ ಆಗಿ ಸಂಚಾರಕ್ಕೆ ತುಂಬಾ ಅನುಕೂಲ ಆಗಿರುತ್ತೆ ಇವರಿಗೆ ಜನರಿಗೆ ಹನುಮೇನಹಳ್ಳಿ ಗ್ರಾಮಸ್ಥರಿಗೆ ಮಳೆ ನೀರಿನ ಆರ್ಭಟದಿಂದ ಕಳೆದ ಒಂದು 4-5 ದಿವಸದ ಹಿಂದೆ ಸೇತುವೆ ಪಕ್ಕದ ಪೂರ್ತಿ ಕೊಚ್ಕೊಂಡು ಹೋಗಿದೆ ಜಮೀನೆಲ್ಲ ಕೊಚ್ಕೊಂಡು ಹೋಗಿದೆ ಮತ್ತೆ ಸೇತುವೆ ಕೂಡ ಕುಸಿದಿದೆ ಅಲ್ಲಿ ಪಕ್ಕದ ಜಮೀನೆಲ್ಲ ಕೊಚ್ಕೊಂಡು ಹೋಗಿದೆ ಮತ್ತೆ ಸೋಂಪುರ ಗ್ರಾಮದ ಸ್ಮಶಾನ ಕೂಡ ಕೊಚ್ಕೊಂಡು ಹೋಗಿದೆ ಸೇತುವೆ
ಸರ್ ಈಗ ಐದು ಗ್ರಾಮಗಳಿಗೆ ಇದು ಸಂಪರ್ಕ ಕಲ್ಪಿಸುತ್ತೆ, ಆದ್ರೆ ಈಗ ಜನರಿಗೆ ಪರ್ಯಾಯ ವ್ಯವಸ್ಥೆ ಹೇಗೆ ಮತ್ತೆ ಓಡಾಡಕ್ಕೆ? ಹನುಮನಹಳ್ಳಿ ಗ್ರಾಮ ಸೇರಿದಂತೆ ಬೇರೆ ಹನುಮನಹಳ್ಳಿ ಗ್ರಾಮ ಸೇರಿದಂತೆ ಗೊಡ್ರಳ್ಳಿ ತೊಗರಿಘಟ್ಟ ಹಾಗೂ ಸುತ್ತಮುತ್ತಲ ಗ್ರಾಮಗಳ ಜನತೆಗೆ ಇದೇ ಮುಖ್ಯ ಕ್ಷೇತ್ರವಾಗಿತ್ತು. ಸಂಪರ್ಕ ಬರಬೇಕು ಅಥವಾ ಕೊಡಗಿನ ಗೊಡ್ರ ಮುಖ್ಯ ರಸ್ತೆ ಬರಬೇಕು ಅಂದ್ರೆ ಕೇವಲ ಒಂದು ಕಿಲೋಮೀಟರ್ ಅರ್ಧ ಕಿಲೋಮೀಟರ್ ಬರ್ತಾ ಇದ್ರು. ಈಗ ಸುಮಾರು 20 ಕಿಲೋಮೀಟರ್ ದೂರದಿಂದ ಸುತ್ಕೊಂಡ್ ಬರಬೇಕು. 20 ಕಿಲೋಮೀಟರ್ ದೂರದಿಂದ ಬೇರೆ ಹಳ್ಳ ಕೊಳ್ಳ ಎಲ್ಲ ಬೇರೆ ಹಳ್ಳ ಕೊಳ್ಳ ಎಲ್ಲ ದಾಟ್ಕೊಂಡೇ ಬರಬೇಕು. ನದಿ ಆ ನದಿನ ಪದರನೇ ಬರುತ್ತೆ ಪೂರ್ತಿ ಸುತ್ಕೊಂಡೆ ಟೌನಿಗೆ ಬರಬೇಕು, ಪಟ್ಟಣಕ್ಕೆ ಬರಬೇಕು. ಮತ್ತೆ ಶಾಲೆಗಳಿಗೆ ವಿದ್ಯಾರ್ಥಿಗಳಿಗೆ ಶಾಲೆಗಳು ತೆರಳೋದಕ್ಕೆ ಪ್ರತಿನಿತ್ಯ ದೊಡ್ಡ ಸಮಸ್ಯೆ ಕಾಡಿದೆ ಇದು. ಓಕೆ, ಅಧಿಕಾರಿಗಳು ಯಾರಾದರೂ ಬಂದು ಪರಿಶೀಲನೆ ನಡೆಸಿದ್ದಾರಾ? ಸೇತುವೆ ಕುಸಿದ ಸಂದರ್ಭದಲ್ಲಿ ಅಧಿಕಾರಿಗಳು ತಾಲೂಕ್ ಮಟ್ಟದ ಅಧಿಕಾರಿಗಳು ಭೇಟಿ ಕೊಟ್ಟು ಬಂದಿದ್ದಾರೆ ಅಷ್ಟೇ ಹೊರತು ಮತ್ತಾವುದೇ ಮುಂದುವರೆದ ಕಾಮಗಾರಿಗೆ ಯೋಜನೆ ರೂಪಿಸುವಲ್ಲಿ ಅಥವಾ ಅಲ್ಲಿ ಪರ್ಯಾಯ ವ್ಯವಸ್ಥೆ ಕಲ್ಪಿಸುವುದರಲ್ಲಿ ಅಪಾಯದ ಮುನ್ನೆಚ್ಚರಿಕೆ ನಾಮಫಲಕ ಹಾಕೋದ್ರಲ್ಲಿ ಸಂಪೂರ್ಣವಾಗಿ ಆ ಗ್ರಾಮ ಪಂಚಾಯತಿ ಆಗಿ ಆಡಳಿತ ವರ್ಗ ಆಗಿ ಸಂಪೂರ್ಣವಾಗಿ ವಿಫಲಾಗಿದೆ. ಎಸ್ ಮೂರ್ತಿ, ಈಗ ವಯೋವೃದ್ಧರಿಗೆ ಏನಾದರೂ ಆರೋಗ್ಯದಲ್ಲಿ ಏರು ಪೇರು ಏನಾದರೂ ಕಂಡು ಬಂದಲ್ಲಿ ಹೇಗೆ ಈಗ ಎಮರ್ಜೆನ್ಸಿ ಆಗಿ ಹೋಗಬೇಕಾಗಿರುತ್ತೆ? ಈ ಒಂದು ಸಂದರ್ಭದಲ್ಲಿ ಯಾವ ಕ್ರಮವನ್ನು ತೆಗೆದುಕೊಳ್ಳಬಹುದು? ಹೌದು, ಆ ಗ್ರಾಮಕ್ಕೆ ಸಂಪರ್ಕ ಆಗಿರುವ ಒಳ್ಳೆ ಒಳ್ಳೆ ಆಸ್ಪತ್ರೆಗೆ ಮತ್ತು ಕೊಡಗಿನ ಆಸ್ಪತ್ರೆಗೆ ಸಂಪರ್ಕ ಮಾರ್ಗವಾಗಿ ಬರ್ತಾ ಇದ್ದು ಕೇವಲ ಅರ್ಧ ಕಿಲೋಮೀಟರ್ ದೂರದಿಂದ ಬರ್ತಿದ್ರು. ಈಗ ಸುಮಾರು 20-25 ಕಿಲೋಮೀಟರ್ ದೂರದಿಂದ ಬರಬೇಕು. ಮತ್ತೆ ಇಲ್ಲ ಆಟೋಗಳು ಆಂಬುಲೆನ್ಸ್ ಗಳು ನೇರವಾಗಿ ಹೋಗೋದಕ್ಕೆ ಆಗಲ್ಲ, ಸುತ್ತು ಬಳಸ್ಕೊಂಡು ಬರ್ಬೇಕು. 20 ಕಿಲೋಮೀಟರ್ ಸುತ್ತು ಬಳಸ್ಕೊಂಡು ಬರ್ಬೇಕು. ವಯೋವೃದ್ಧರಿಗೆ ಆಂಬುಲೆನ್ಸ್ ತುರ್ತು ಸೇವೆಗೆ ಒಂದ್ ಕಡೆ ಆದ್ರೆ ಅಲ್ಲಿ ಹಾಲು ಹಾಲು ಶಕಲೆ ಆಗುತ್ತೆ. ಹಾಲಿನ ವಾಹನಗಳಿಗೆ ಪ್ರವೇಶ ಕಡಿತ ಆಗಿದೆ, ಮತ್ತೆ ವಿದ್ಯಾರ್ಥಿಗಳಿಗೆ ಪ್ರವೇಶ ಕಡಿತ ಸಂಪರ್ಕ ಕಡಿತ ಆಗಿದೆ. ಅದ್ ಸೇರಿದಂತೆ ಗ್ರಾಮಕ್ಕೆ ಹೋಗೋ ಶಿಕ್ಷಕರಿಗೂ ಕೂಡ ತುಂಬಾನೇ ಅನಾನುಕೂಲ ಸೃಷ್ಟಿ ಆಗಿದೆ ಅಂತ ಹೇಳ್ಬೋದು ಅಲ್ಲಿ. ಈಗ ಸಂಪೂರ್ಣವಾಗಿ ಇದು ಎಲ್ಲ ಯಾವಾಗ ಅಂದ್ರೆ ಅಭಿವೃದ್ಧಿ ಆಗಬಹುದು ಅನ್ಸುತ್ತೆ ಅಂತ? ಈಗ ಜನಗಳ ಓಡಾಟಕ್ಕೆ ಒಂದು ವ್ಯವಸ್ಥೆ ಆಗ್ಬೇಕಲ್ಲ ಇಲ್ಲಿ. ಅಲ್ಲಿ ಈಗಾಗಲೇ ಸುಮಾರು ಒಂದು ವಾರ ಕಳೆದಿದೆ, ಅಲ್ಲಿ 4 ದಿವಸ ಮ್ಯಾಲಾಗಿದೆ ಸೇತುವೆ ಕುಸಿತು. ಇಲ್ಲಿವರೆಗೂ ಯಾರು ಕೂಡ ಭೇಟಿ ಕೊಟ್ಟಿಲ್ಲ. ಭೇಟಿ ಕೊಟ್ಟು ಸಮರ್ಪಕವಾಗಿ ಪರಿಶೀಲನೆ ನಡೆಸಿ ಪರ್ಯಾಯ ವ್ಯವಸ್ಥೆ ಕಲ್ಪಿಸುವುದರಲ್ಲಿ ಸಂಪೂರ್ಣವಾಗಿ ತಲೆಕೊಡಿರುತ್ತೆ ಮತ್ತು ಗ್ರಾಮ ಪಂಚಾಯತಿ ಆಗಿರ್ಬೋದು ವಿಫಲ ಆಗಿದೆ. ಸ್ಪಾಟ್ ನೋಡಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಬೇರೆ ಮಾರ್ಗ ಆಗಿ ಅವ್ರಿಗೆ ಕಲ್ಪಿಸಬೇಕು. ಇಲ್ಲಾಂದ್ರೆ ವಿದ್ಯಾರ್ಥಿಗಳಿಗೆ ಸೇರಿದಂತೆ ತುರ್ತು ಸೇವೆಗೆ ತುಂಬಾ ಅನಾನುಕೂಲ ಆಗುತ್ತೆ. ಇದೇ ನಾವು ಗ್ರಾಮಸ್ಥರು ಕೂಡ ತುಂಬಾ ತೋಳ್ಕೊಂಡಿರುವ ಘಟನೆ ನಡೆದಿದೆ ನಿನ್ನೆ. ಈಗ ಶಾಲಾ ಕಾಲೇಜುಗಳಿಗೆ ಹೋಗುವಂತಹ ವಿದ್ಯಾರ್ಥಿಗಳಿಗೆ ಈಗ 5 ಕಿಲೋಮೀಟರ್ ಇವರು ದಾಟ್ಕೊಂಡೇ ಹೋಗ್ಬೇಕು ಹಾಗಾದ್ರೆ? ಹೌದು, ಈ ಸೇತುವೆ ದಾಟ್ಕೊಂಡು ಹೋಗಿದ್ರೆ 1/2 ಕಿಲೋಮೀಟರ್ ಶಾಲೆ ಕಾಲೇಜಿಗೆ ಹೋಗ್ತಾ ಇದ್ರು, ಮುಖ್ಯ ರಸ್ತೆ ಬರ್ತಾ ಇದ್ರು. ಈಗ ಸುಮಾರು 20-25 ಕಿಲೋಮೀಟರ್ ಸುತ್ಕೊಂಡ್ ಬರ್ಬೇಕು. ಈ ವಾಹನಗಳ ವ್ಯವಸ್ಥೆ ಇರೋರು ಬರ್ತಾ ಇದ್ರೆ, ವಾಹನಗಳ ವ್ಯವಸ್ಥೆ ಇಲ್ದಿರೋರು ಅವ್ರು ಶಾಲೆಗೆ ಬರದಾರೆ ಅಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಅವ್ರು ವಿದ್ಯಾರ್ಥಿಗಳು ಹೇಳಿದ ಹಾಗೆ ಸುಮಾರು ಜನ ಸುಮಾರು 60-70 ಜನ ವಿದ್ಯಾರ್ಥಿಗಳು ಆ ಗ್ರಾಮದಿಂದ ಬರ್ತಾರೆ ಇವರೊಳಗೆ ಸೋಮಪುರಕ್ಕೆ ಒಳಗೆ ಮತ್ತು ಕೊಡಗಿನ ಶಾಲಾ ಕಾಲೇಜುಗಳಿಗೆ. ವಾಹನ ಇರುವಂತರು ವಾಹನದಲ್ಲಿ ಕರ್ಕೊಂಡ್ಬಂದು ವಿದ್ಯಾರ್ಥಿಗಳನ್ನ ಬಿಡುವಂತ ವ್ಯವಸ್ಥೆ ಮಾಡ್ತಾರೆ. ವಾಹನ ಇಲ್ದೇ ಇರುವಂತರು ಶಾಲೆ ಬರ್ದಿರೋ ಪರಿಸ್ಥಿತಿ ಕೂಡ ಅಲ್ಲಿ ನಿರ್ಮಾಣ ಆಗಿದೆ. ಈಗ ಈ ಸೇತುವೆಯ ಅಕ್ಕಪಕ್ಕದಲ್ಲಿ ಇರುವಂತಹ ಗ್ರಾಮಸ್ಥರು ಎಲ್ಲರೂ ಹೇಗಿದ್ದಾರೆ ಅಂತ? ಗ್ರಾಮಸ್ಥರು ಈ ಜಯಮಂಗಲಿ ನದಿಗೆ ಅಡ್ಡಲಾಗಿ ಕಟ್ಟುವಂತ ಸೇತುವೆ ಇದು, ಅದನ್ನ ತುರ್ತಾಗಿ ಸರಿಪಡಿಸದೇ ಇದ್ರೆ ಮತ್ತೆ ಮಳೆಯನ್ನ ಹೆಚ್ಚಾಗಿ ಬಂದ್ರೆ ಅಕ್ಕಪಕ್ಕದ ರೈತರು ಜಮೀನು ತೋಟ ಎಲ್ಲಾ ಕೂಡ ಕೊಚ್ಕೊಂಡು ಹೋಗುದು. ಈಗಾಗಲೇ ಸ್ಮಶಾನ ಅಲ್ಲಿರೋ ಸ್ಮಶಾನ ಕೂಡ ಕೊಚ್ಕೊಂಡು ಹೋಗಿದೆ. ತುರ್ತಾಗಿ ಸರಿಪಡಿಸ್ತಾ ಇದ್ರೆ ಮತ್ತಷ್ಟು ರೈತರು ಜಮೀನುಗಳು ಕೊಚ್ಕೊಂಡು ಹೋಗುವಂತ ಸಾಧ್ಯತೆ. ಅಲ್ಲ, ಇದು ಈಗ 5 ವರ್ಷ ಆಯ್ತು ಈಗ ಸೇತುವೆ ನಿರ್ಮಾಣ ಆಗಿ, ಆದ್ರೂ ಈ ರೀತಿಯಾಗಿ ಅಧ್ವಾನ ಆಗಿದೆ ಅಲ್ಲ, ಹೇಗೆ ಆಗಿದೆ ಅಂತ ಕಾಮಗಾರಿಯಲ್ಲಿ? ಅಲ್ಲ, ಮಳೆ ರಾಯನ ಆರ್ಭಟ ಮಳೆ ತುಂಬಾ ಅತಿ ಹೆಚ್ಚಿನ ಮಳೆ ಬಂದಿರೋದ್ರಿಂದ ಈ ದುರ್ಘಟನೆ ಸಂಭವಿಸಿದೆ. ಅಲ್ಲಿ ಎಸ್ ಮೂರ್ತಿ ಕೇಳಿಸ್ತಾ ಇದೀಯಾ? ಈಗ ಇದು ಬಂದೋಬಸ್ತ್ ಆಗಿ ಮಾಡಬಹುದಾಗಿತ್ತು, ಯಾಕಂದ್ರೆ ಸಾಕಷ್ಟು ಜನರು ಓಡಾಡುವಂತಹ ಜಾಗ ಇದು, ಆದ್ರೂ ಸೇಫ್ಟಿ ಆಗಿ ಇರಬೇಕಾಗಿತ್ತು. ಆದ್ರೆ ಕೇವಲ 5 ವರ್ಷದಲ್ಲೇ ಈ ರೀತಿಯಾಗಿ ಅಧ್ವಾನ ಆಗಿದೆ ಅಲ್ಲ ಅಂತ? ಹೌದು, ಕೊಡಗಿನ ತಾಲೂಕಿನಲ್ಲಿ ಒಂದೇ ಸೇತುವೆ ಅಲ್ಲ, ಸುಮಾರು ಕಡೆ ಇಂತ ಸಮಸ್ಯೆ ಆಗಿದೆ. ಅಂದ್ರೆ ಕೊಡಗಿನಲ್ಲಿ ತುಂಬಾ ಅತಿ ಹೆಚ್ಚಿನ ಮಳೆ ಆಗಿದೆ ಈ ವರ್ಷ. ಈ ವರ್ಷ ಕಳೆದ 25 ವರ್ಷದಿಂದ ಹಿಂದೆ ಇಲ್ದಿರುವಂತ ಮಳೆಯಾರಾಯನ ಆರ್ಭಟ ಹೆಚ್ಚಾಗಿರೋದ್ರಿಂದ ಇಂಥ ಘಟನೆಗಳು ಸುಮಾರು ನಡೆದಿದ್ದಾವೆ. ಈಗ ನಾವು ಒಂದೊಂದೊಂದೊಂದೇ ಸ್ಪಾಟ್ಗೆ ಹೋಗಿ ನಮ್ಮ ವಾಹಿನಿ ಮೂಲಕ ವರದಿ ಮಾಡ್ತಿದ್ದೀವಿ. ಇಂಥ ಘಟನೆಗಳು ಈಗಾಗಲೇ ಈ ಕಳೆದ ವಾರದಿಂದೆ ಒಂದು ವಾರ 10 ದಿವಸದಿಂದೆ ಗೊರವಳ್ಳಿ ಸೇತುವೆ ಕೂಡ ಕೊಚ್ಕೊಂಡೋಗಿತ್ತು, ಅದು ಕೂಡ ಘಟನೆ ನಡೆದಿದೆ. ಅದಾದ್ಮೇಲೆ ಇದು, ಆಮೇಲೆ ಶಕುಂತಿಮಳಿ ಸೇತುವೆ ಕೂಡ ಕೊಚ್ಕೊಂಡೋಗಿದೆ. ಇದಲ್ದೇನೆ ಸುಮಾರು ಸೇತುವೆಗಳು ಕೊಚ್ಕೊಂಡೋಗಿದೆ ಕೊಡಗಿ ತಾಲೂಕಲ್ಲಿ. ಎಸ್, ಓಕೆ ಮೂರ್ತಿ, ಧನ್ಯವಾದಗಳು ತಮ್ಮ ಮಾಹಿತಿಗಾಗಿ. ಎಸ್, ಈಗ ಹನುಮೇನಹಳ್ಳಿ ಮತ್ತು ಗೊಡ್ರಹಳ್ಳಿ ತೊಗರಿಘಟ್ಟ
ಪನ್ನೇನಹಳ್ಳಿ ಗ್ರಾಮದ 450ಕ್ಕೂ ಅಧಿಕ ಕುಟುಂಬಗಳಿಗೆ ಈ ಒಂದು ಸಮಸ್ಯೆ ಅಲ್ಲಿ ಉಂಟಾಗಿದೆ. ಇನ್ನು ಅಕ್ಕಿರಾಂಪುರ ಸಂತೆಯ ವಹಿವಾಟು ಮತ್ತು ಪಡಿತರ ಆಹಾರ ಪಡೆಯಲು ಕೂಡ ಅಲ್ಲಿ ಸಮಸ್ಯೆ ಆಗ್ತಾ ಇರೋದು. ಯಾಕಂದ್ರೆ ಪ್ರತಿನಿತ್ಯ ಕೂಡ ವಿದ್ಯಾರ್ಥಿಗಳು ಓಡಾಡುವಂತಹ ರಸ್ತೆದಾಗಿರುತ್ತೆ, ಈಗ ಅವ್ರಿಗೆ ಕಾಲೇಜ್ ಹೋಗುವಂತಹ ವೇಳೆಯಲ್ಲಿ ಸಮಸ್ಯೆ ಆಗುತ್ತೆ. ಆದ್ರೆ ಈ ಒಂದು ರಸ್ತೆಯನ್ನ ಬಿಟ್ಟು ಅವರು ಮತ್ತೆ ಮುಂದೆ ಸುತ್ತು ಹರಿದು 5 ಕಿಲೋಮೀಟರ್ ದಾಟಿ ಅವರು ಶಾಲಾ ಕಾಲೇಜುಗಳಿಗೆ ಹೋಗಬೇಕಾಗಿರುವಂತಹ ಸಂದರ್ಭ ಅಲ್ಲಿ ನಿರ್ಮಾಣವಾಗಿದೆ. ಇನ್ನು ಸೇತುವೆ ದುರಸ್ತಿ ಆಗದಿದ್ರೆ ರೈತರ ಮತ್ತಷ್ಟು ಜಮೀನು ನದಿಯ ನೀರಿನಲ್ಲಿ ಕೊಚ್ಚಿ ಹೋಗಲಿದೆ ಅಂತ ಈಗಾಗಲೇ ಅಲ್ಲಿ ಇರುವಂತಹ ಗ್ರಾಮಸ್ಥರು ಹೇಳ್ತಾ ಇರೋದು. ಸೇತುವೆ ದಾಟಲಾಗದೆ ಪಡಿತರ ಆಹಾರ ಪಡೆಯಲು ಪರದಾಡುವಂತಹ ಸ್ಥಿತಿ ಕೂಡ ಇಲ್ಲಿ ನಿರ್ಮಾಣ ಆಗುತ್ತೆ. ಇದು ಹೆಚ್ಚು ಕಮ್ಮಿ ಏನಾದರೂ ಸಮಸ್ಯೆ ಆಗೋಕ್ಕಿಂತ ಮೊದಲು ಆದಷ್ಟು ಬೇಗ ಅಧಿಕಾರಿಗಳು ಈ ಕಡೆಗೆ ಬಂದು ಗಮನ ಹರಿಸಿ ಆದಷ್ಟು ಒಂದು ಪರ್ಯಾಯ ಮಾರ್ಗವನ್ನ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು. ಅಲ್ಲಿ ¿Qué?